ಆಕಾಶವಾಣಿ ನಿನಾದ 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 ವೈಣಿಕ ವಾಗ್ಗೇಯ ವಾಹಿನಿ ವಿಶೇಷ ಸಂಗೀತ ಕಾರ್ಯಕ್ರಮ ಸರಣಿಯ ಏಳನೆಯ ಭಾಗ. ನಿರ್ದೇಶನ ವಿದ್ವಾನ್ ಆರ್ಕೆ ಶ್ರೀಕಂಠನ್. ನಿರೂಪಣಾ ಸಾಹಿತ್ಯ ಪದ್ಮಾ ಗುರುದತ್. ಕೇಳಿ ನಿನಾದ. ಶೇಷಣ್ಣನವರು ಸಂಗೀತದಲ್ಲಾಗಲಿ ವಯಸ್ಸಿನಲ್ಲಾಗಲಿ ಹಿರಿಯ ಕಿರಿಯ ವ್ಯತ್ಯಾಸವನ್ನು ಮನಸ್ಸಿಗೆ ತಾರದೆ ಸರ್ವತ್ರ ಸಮತಾಭಾವದಿಂದ ವರ್ತಿಸುತ್ತಿದ್ದರು. ಶೇಷಣ್ಣನವರಿಗೆ ವಿದ್ಯಾಪರಿಣಿತರಾದವರು ಹಾಡಿದರೆ ಎಷ್ಟು ಸಂತೋಷವೋ, ಯಾವ ಗೌರವವೋ! ಶಾಸ್ತ್ರ ಪದ್ಧತಿಯರಿಯದೆ ಸ್ವಾಭಾವಿಕ ಅಭಿರುಚಿಯಿಂದ ಹೆಂಗಸರು ಮಕ್ಕಳು ಹಾಡಿದಾಗಲೂ ಅಷ್ಟೇ ಸಂತೋಷ, ಗೌರವ. ಹಿರಿಯರಾಗಿದ್ದ ಕೋಲಾರ ಸಂಪದ್ಗಿರಿರಾಯರ ತಾಯಿಯವರಿಂದ ಐರಾವತ ಯಕ್ಷಗಾನವನ್ನು ಎರಡು ದಿನ ಹಾಡಿಸಿ ಕೇಳಿ ಸಂತೋಷಪಟ್ಟಿದ್ದರಂತೆ. ಅಂತೆಯೇ ತೊದಲ್ ನುಡಿಯ ಮಕ್ಕಳ ಗಾನಕ್ಕೂ ಮನಸೋಲುತ್ತಿದ್ದರಂತೆ. ನಿಷ್ಠಾವಂತರಾಗಿ ಸ್ನಾನಾಹ್ನಿಕಗಳನ್ನು ತಪ್ಪದೆ ಮಾಡಿ ದೇವತಾರ್ಚನೆ ಗಾನಾರಾಧನೆಗಳನ್ನು ನಿತ್ಯ ನಿಯಮವನ್ನಾಗಿಸಿಕೊಂಡಿದ್ದವರು ಶೇಷಣ್ಣನವರು. ಇಂತಹವರೊಡನೆ ಅಹರ್ನಿಶಿ ಇದ್ದ ಕುಟುಂಬದವರಿಗೆಲ್ಲ ಪ್ರತಿನಿತ್ಯವೂ ಸಂಗೀತ ಸಮಾರಾಧನೆಯೇ. ಅಕ್ಕ ವೆಂಕಮ್ಮನವರು ಶೇಷಣ್ಣನವರ ಸಂಗೀತ ಕಲಿಕೆ ಪ್ರದರ್ಶನಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರೆಂಬುದು ಅನೇಕ ಪುಸ್ತಕಗಳಲ್ಲಿ ಉಲ್ಲೇಖವಾಗಿದೆ. ಶೇಷಣ್ಣನವರ ಪತ್ನಿ ಸುಬ್ಬಮ್ಮನವರು ಕೆಲಕಾಲ ಪತಿಯ ಬಳಿ ಸಂಗೀತ ಕಲಿತವರು. ಒಮ್ಮೆ ಉರಿಬಿಸಿಲಲ್ಲಿ ಊಟ ಮಾಡಿದ ಕೂಡಲೇ ಪಾಠಕ್ಕೆ ಬಂದ ತಿರುಮಲೆ ರಾಜಮ್ಮನವರನ್ನು ಕಂಡ ಸುಬ್ಬಮ್ಮನವರು, ಹೊತ್ತಾಗಿ ಊಟ ಮಾಡಿ ಅಲ್ಲಿಂದ ನೇರ ಉರಿಬಿಸಿಲಲ್ಲಿ ನಡೆದುಕೊಂಡು ಬಂದೆಯ, ಪಾಪ ಸ್ವಲ್ಪ ಸುಧಾರಿಸಿಕೋ ಎಂದು ಹೇಳಿ ಪತಿಯವರಿಗೆ, ನೀವು ಪಕ್ಷಿಗಳ ಮನೆಗೆ ಹೋಗಿ ಬನ್ನಿ, ಆಮೇಲೆ ಪಾಠ ಮಾಡುವಿರಂತೆ ಎಂದು ವಿನಯದ ನುಡಿಯಿಂದ ನುಡಿದರು. ಗುರುವರಿಯರಿಗೂ ಶಿಷ್ಯರ ಬಗ್ಗೆ ಆಸ್ಥೆ ಇದ್ದರೂ ಮಡದಿಯ ಮಾತಿಗೆ ಕುಚೋದ್ಯವಾಗಿ ನಕ್ಕು, ಹಾ ನಾವೂ ಸ್ವಲ್ಪ ಸುಧಾರಿಸಿಕೊಳ್ಳೋಣ ಅಂತಿದ್ದೀವಿ, ಎಲ್ಲೂ ಹೋಗೋದು ಬೇಡ ಎನ್ನುತ್ತಾ ಹಾಗೆ ದಿಂಬಿಗೆ ಒರಗಿಕೊಂಡು ಹೊತ್ತು ಹೋಗೋಕ್ಕೆ ಏನಾದರೂ ಬೇಕಲ್ಲ, ಆ ದೇವರ ನಾಮಗಳನ್ನು ಹಾಡು, ಅವಳೂ ಕೇಳಿದ ಹಾಗಾಗುತ್ತೆ ಎಂದು ಪತ್ನಿಗೆ ಅಪ್ಪಣೆ ಕೊಟ್ಟರು. ಪತಿದೇವರ ರಚನೆಗಳನ್ನು ಸುಬ್ಬಮ್ಮನವರು ಯಾವುದೇ ಶ್ರುತಿಯ ಸಾಧನವಿಲ್ಲದೆ ಶ್ರಾವ್ಯವಾದ ಕಂಠದಿಂದ ಹಾಡತೊಡಗಿದರು. ಸಾಮಾನ್ಯ ರಚನೆಗಳಾದರೂ ಭಕ್ತಿಭಾವ ತುಂಬಿದ ಅವುಗಳು ರಾಜಮ್ಮನವರ ಆಯಾಸವನ್ನು ಪರಿಹರಿಸಿದ್ದು ಮಾತ್ರವಲ್ಲದೆ ಅವುಗಳನ್ನು ಕಲಿಯುವ ಅಪೇಕ್ಷೆಯನ್ನೂ ಉಂಟು ಮಾಡಿತು. ಹೀಗಾಗಿ ಅಂದಿನ ಪಾಠ ಶೇಷಣ್ಣನವರು ರಚಿಸಿದ ನಾಲ್ಕೈದು ದೇವರ ನಾಮಗಳಿಗೆ ಮೀಸಲಾಯಿತು. ಇದೀಗ ಕೇಳಿ ಭಾಷಾಂಗರಾಗ ಕಮಾಚ್ ವಿಳಂಬಲಯದ ಮಿಶ್ರ ಚಾಪುತಾಳದ ರಚನೆ ಕಾಪಾಡಬೇಕು ತಾಯಿ. ಪಲ್ಲವಿಯ ನಂತರ ಐದು ಚರಣಗಳ ಈ ರಚನೆಯಲ್ಲಿ ದೇವಿಯನ್ನು ಪರಿಪರಿಯಾಗಿ ಸ್ತುತಿಸಿದ್ದಾರೆ. ಕಮಾಚ್ ರಾಗದ ಈ ರಚನೆಯಲ್ಲಿ ಕಾಕಲಿ ನಿಷಾದದ ಪ್ರಯೋಗ ಎಲ್ಲೂ ಇಲ್ಲದಿರುವುದು ಒಂದು ಗಮನಾರ್ಹ ಅಂಶ. ದೇವಿ ಮಗ ದೇವಿ
ಪೊಗಳಲಿ ಹರಿಯೇ. ಏಳು ಚರಣಗಳ ಈ ಕೀರ್ತನೆಯು ನಿಷಾದಾಂತ್ಯ ರಾಗದಲ್ಲಿ ಮಧುರವಾಗಿ ಮೂಡಿಬಂದಿದೆ. ಮಹಾಮಹಿಮನಾದ ದೇವಾದಿದೇವನನ್ನು ಹೊಗಳಲು ಆದಿಶೇಷನಿಗೆ ಅಳವಲ್ಲವೆನ್ನುವರು ಬಲ್ಲವರು. ಇನ್ನು ಹುಲುಮಾನವರ ಪಾಡೇನು? Yeah.
ಶೇಷಣ್ಣನವರ ತಿಲ್ಲಾನದ ಶೈಲಿ ಸ್ವತಂತ್ರ ಶೈಲಿ, ಯಾರ ಅನುಕರಣೆಯೂ ಇಲ್ಲದ ಅವರದೇ ಆದ ಶೈಲಿ. ಶಂಕರಾಭರಣ ರಾಗದ ತಿಲ್ಲಾನ, ಚತುರಶ್ರ ತ್ರಿಪುಟ ತಾಳ, ಚರಣದ ಶುದ್ಧ ಸಾಹಿತ್ಯ. ಲಾಲಿಂಚರ ವಿದ್ವಜ್ಜನುಲ, ಪಾಲಿಂಚರ ಸರಸ ನೇತ್ರುಡ, ಪಾಲಿಂಚರ ಸರಸ ಸದ್ಗುಣ, ಶೀಲುಡೈನ ಶ್ರೀರಾಮಭೂಪನಿ ಬಾಲ ಸೀತಾರಾಮ ಭೂಪಾಲ. ಶೇಷಣ್ಣನವರು ಮೈಸೂರು ಮಹಾರಾಜರಿಂದ ಮಾತ್ರವಲ್ಲದೆ ಬೇರೆ ಬೇರೆ ಸಂಸ್ಥಾನಗಳ ರಾಜ ಮಹಾರಾಜರಿಂದಲೂ ಗೌರವ ಪುರಸ್ಕಾರ ಪಡೆದಿದ್ದರು. ರಾಮನಾಡ್, ಬರೋಡಾ, ಗದ್ವಾಲ್ ಇತ್ಯಾದಿ ಪ್ರಾಂತ್ಯದಲ್ಲಿ ತಮ್ಮ ಪ್ರತಿಭೆಯಿಂದ ಕರ್ನಾಟಕದ ಕನ್ನಡದ ಕೀರ್ತಿ ಪತಾಕೆ ಹಾರಿಸಿದ್ದರು. ಈ ತಿಲ್ಲಾನದ ಸಾಹಿತ್ಯವನ್ನು ಗಮನಿಸಿದಾಗ ಅಂತಹ ಯಾವುದೋ ಒಂದು ಸಂಬಂಧದಲ್ಲಿ ಇದು ರಚಿತವಾಗಿದ್ದಿರಬಹುದು ಎನಿಸುತ್ತದೆ. ಶ್ರೀರಾಮ ಭೂಪನಿ ಬಾಲ ಸೀತಾರಾಮ ಭೂಪಾಲ ಎಂಬ ಸಾಲು ಇದಕ್ಕೆ ಪೂರಕವಾಗಿದೆ. ಿರಿ ಕೊಂದಿರಿ ನಾ ನೀರ ಅದಿರಿ ನೀರ್ತಿಲ್ಲ
ರಾಗದ ತಿಲ್ಲಾನ, ಚತುರಶ್ರ ತ್ರಿಪುಟ ತಾಳ, ಚರಣದ ಶುದ್ಧ ಸಾಹಿತ್ಯ. ಇಂತ ಮೋಡಿ ಸೇಯರಾದುರ ನಾ ಚಿಂತ ದೀರ್ಚಿ ಬ್ರೋವರಾದ ಸದ್ಗುಣವಂತುಡೈನ ಶ್ರೀ ಚಾಮರಾಜೇಂದ್ರ ಎಂತ ವೇಡುಕೊಂದುರ ಕೃಪಜೇಯರ. ಚರಣ ನಂತರದ ಜತಿಯಲ್ಲಿ ಜತಿಗಳು ಸ್ವರಾಕ್ಷರಗಳಾಗಿ ಸ್ವರಗಳೊಂದಿಗೆ ಮೂಡಿಬರುವ ಪ್ರಯೋಗ, ತಾರಸ್ಥಾಯಿಯ ತೀವ್ರತೆ ಮೊದಲಾದವು ಸಾಧನೆ ಇಲ್ಲದೆ ದೊರೆಯಲು ಅಸಾಧ್ಯ. ತ್ರಿಸ್ಥಾಯಿಯಲ್ಲೂ ಸ್ವರಪುಂಜಗಳು ವಿರಾಜಿಸಿ ಕಲ್ಯಾಣಮಯವಾಗಿದೆ.
ವೈಣಿಕ ವಾಗ್ಗೇಯ ವಾಹಿನಿ ವಿಶೇಷ ಸಂಗೀತ ಕಾರ್ಯಕ್ರಮ ಸರಣಿಯ 7ನೇ ಭಾಗವನ್ನು ಕೇಳಿದಿರಿ. ನಿರ್ದೇಶಿಸಿದವರು ವಿದ್ವಾನ್ ಆರ್ ಕೆ ಶ್ರೀಕಂಠನ್. ಹಾಡಿದವರು ವಿದ್ವಾನ್ ಆರ್ ಕೆ ಶ್ರೀಕಂಠನ್, ರುದ್ರಪಟ್ಟಣಂ ಎಸ್ ರಮಾಕಾಂತ, ವಿದುಷಿ ಎಂಎಸ್ ಶೀಲಾ, ಡಾಕ್ಟರ್ ಸುಕನ್ಯಾ ಪ್ರಭಾಕರ್, ಡಾಕ್ಟರ್ ಆರ್ಎನ್ ಶ್ರೀಲತಾ, ಕಲಾವತಿ ಅವಧೂತ್, ವೀಣೆ ಎಂಕೆ ಸರಸ್ವತಿ, ಭಾಗ್ಯಲಕ್ಷ್ಮಿ ಚಂದ್ರಶೇಖರ್, ವಯಲಿನ್ ವಿ ನಳಿನಾ ಮೋಹನ್, ಬಿ ರಘುರಾಮ್, ಎನ್ಎನ್ ಗಣೇಶ್ ಕುಮಾರ್, ಮೃದಂಗ ವಿದ್ವಾನ್ ಎ ವಿ ಆನಂದ್, ಅರ್ಜುನ್ ಕುಮಾರ್, ಬಿ ಧ್ರುವರಾಜ್, ಘಟ ವಿದ್ವಾನ್ ಬೆಂಗಳೂರು ಕೆ ವೆಂಕಟರಾಮ್, ಸುಕನ್ಯಾ ರಾಮಗೋಪಾಲ್, ಟಿಎನ್ ರಮೇಶ್, ತಾಳ ಎಸ್ ವಿ ಗಿರಿಧರ್, ಶ್ರುತಿ ಪದ್ಮ, ನಿರೂಪಣಾ ಸಾಹಿತ್ಯ ಪದ್ಮ ಗುರುದತ್, ನಿರೂಪಣಾ ಧ್ವನಿಗಳು ಎನ್ ಅಪರ್ಣ, ಎ ಸತ್ಯನಾರಾಯಣ ರಾವ್, ನಿರ್ಮಾಣ ಗೀತಾ ರಮಾನಂದ್. ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಕೇಂದ್ರದ ಕೊಡುಗೆ.